ಶಂಭು ಅವರೇ ನನ್ನ ಮಾತು ಕೇಳ್ತಾ ಇದ್ಯಾ? ಯಾವ ಊರಿಂದ ಮಾತಾಡ್ತಿದ್ರಿ ಶಂಭು ಅವರೇ? ಸರ್ ಬಳ್ಳಾರಿಯಿಂದ. ವೆರಿ ನೈಸ್. ಏನ್ ಮಾಡ್ತಿದ್ರಿ? ಫುಲ್ ಖುಷಿಯಾಗಿದ್ದೀರಿ? ಏನ್ ಮಾಡ್ತಿದ್ರಿ ಸರ್? ಫುಲ್ ಖುಷಿ ಆಗಿದ್ದೀನಿ ಸರ್. ಯಾಕಂದ್ರೆ ಈಗ ಆಕ್ಚುಲಿ ನಿಮ್ಮನ್ನ ಫಾಲೋ ಮಾಡಕ್ಕಂತೂ ಒಂದ್ 2-3 ವರ್ಷ ಆಗಿರ್ಬೋದು ಸರ್. ಫಸ್ಟ್ ಅವಾಗ ಯೂಟ್ಯೂಬ್ ಚಾನಲ್ ಇತ್ತಲ್ಲ ಸರ್ ನಿಮ್ದು, ಅವಾಗ್ಲಿಂದನ ಫಾಲೋ ಮಾಡ್ತಾ ಇದ್ದೆ ಸರ್. ಮತ್ತೆ ಅದ ಆ್ಯಪ್ ಬಗ್ಗೆ ಅವಾಗೇನು ಇನ್ಸ್ಟಾಲ್ ಮಾಡ್ಕೊಂಡಿದ್ದಿಲ್ಲ, ಮತ್ತೆ ನಾವು ಮರ್ತು ಬಿಟ್ಟಿದ್ದೆ ಸರ್ ಅದನ್ನ. ಅಂದ್ರೆ ಅದ ಈಗ ನೀವು ಲೈವ್ ಅಲ್ಲಿ ಬಂದು ಈ ತರ ಮಾಡಕ್ ಕುಂತಿರಲ್ಲ, ಅವಾಗ ಮತ್ತೆ ಸ್ವಲ್ಪ ಎಲ್ಲ ಆ ಕಡೆ ನೀವು ಆ ಕಡೆ ಫೋಕಸ್ ಮಾಡಿದ್ರಿ ನೋಡ್ರಿ. ಫಸ್ಟಿಗೆ ಯಾವ್ದು ಇದನ್ನ ಮಾಡ್ತಿದ್ರಲ್ಲ ಸರ್ ನೀವು, ಬ್ಯಾಂಗ್ಳೂರು ಅಲ್ಲೆಲ್ಲ ಏನೋ ವರ್ಕ್ಶಾಪ್ ಮಾಡ್ತಿದ್ರಲ್ಲ, ಅಲ್ಲಿ ಬರ್ಬೇಕಂತ ಬ್ಯಾಂಗ್ಳೂರು ಹುಬ್ಳಿ ಅಲ್ಲಿ ಬರ್ಬೇಕಂತ ಅನ್ಕೊಂಡಿದ್ದು ಸರ್. ಅದು ಏನು ಬೇರೆ ರೀಸನ್ಲಿಂದ ಆಗ್ಲಿಲ್ಲ. ಮತ್ ಇವಾಗ ಈ ಡಿಜಿಟಲ್ ಬಂದಿದ್ರಲ್ಲ ಸರ್, ಅದು ಬಹಳ ಅಪ್ಗ್ರೇಡ್ ಆಗಿದಾರೆ ಸರ್. ಫಸ್ಟ್ ಈಗ ಏನಂದ್ರ ನಿಮ್ದೇ ಆಗ್ಲಿ ಬರೀ ವರ್ಕ್ಶಾಪ್ ಅಂದ್ರೆ ಎಲ್ಲರೂ ಎಲ್ಲ ಟೈಮ್ ನಲ್ಲಿ ವರ್ಕ್ಶಾಪ್ ವರ್ಕ್ ಅಟೆಂಡ್ ಮಾಡಕ್ ಆಗಲ್ಲ ಸರ್. ಬಟ್ ಇದು ನೀವು ಇದ್ರಲ್ಲಿ ಮತ್ತೆ ಮೊನ್ನೆ ಈಗ ಏನ ಯೂಟ್ಯೂಬ್ ಅಲ್ಲಿ ಬಂದು ಸ್ವಲ್ಪ ಹಂಗ ಕಾಂಟ್ಯಾಕ್ಟ್ ಅಲ್ಲಿ ಬಂದ್ರಲ್ಲ ಸರ್, ಮತ್ತೆ ಆ ಕಡೆ ಮತ್ತೆ ಮರ್ತು ಬಿಟ್ಟಿದ್ದೆ ನಿಮ್ಮನ್ನ. ಮತ್ತೆ ನೆನಪಾಯ್ತು, ಹಂಗಾಗಿ ಮತ್ತೆ ಈಗ ರೀಸೆಂಟ್ ಆಗಿ ಮಾಡ್ಕೊಂಡೆ ಸರ್. ಒಂದ್ 2-3 ತಿಂಗಳು ಆಗಿರ್ಬೋದು ಸರ್. ಹೆಲ್ಪ್ ಆಗ್ತಿದ್ಯಾ ಸರ್? ತುಂಬಾ ಹೆಲ್ಪ್ ಆಗ್ತಿದೆ. ಇನ್ಫ್ಯಾಕ್ಟ್ ನಮ್ಮ ವೈಫ್ ಕೂಡ ಕೇಳಿಸ್ತಿದೀನಿ, ನಮ್ಮ ಫ್ರೆಂಡ್ಸ್ ಕೂಡ ಎಲ್ಲ ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಒಂದಿಬ್ರನ್ನ ಜಾಯಿನ್ ಮಾಡ್ತಿದೀನಿ ಸರ್. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಸೊ ಹೇಳಿ, ಇಲ್ಲ ಸರ್, ಮತ್ತೆ ಯಾವ ಕೋರ್ಸ್ಗಳನ್ನ ನೋಡಿದ್ರಿ ಫಿನಾನ್ಷಿಯಲ್ ಆಪ್ ಅಲ್ಲಿ? ಮತ್ತೆ ಯಾವ ಕೋರ್ಸ್ಗಳನ್ನ ನಾವು ಆಡ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ? ಸರ್ ಆಕ್ಚುಲಿ ನಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸರ್. ನಮ್ದು ಮೊಬೈಲ್ ಸರ್ವಿಸ್ ಸೆಂಟರ್ ಇದೆ ಸರ್. ಮೊಬೈಲ್ ಓನ್ಲಿ ರಿಪೇರಿ ಸರ್. ಚೆನ್ನಾಗಿದೆ ಸರ್. ಅದು ನಾವ್ ಹೆಂಗ್ ವರ್ಕ್ ಮಾಡ್ತೀವಿ, ಹೆಂಗಿದ್ರ ಮೇಲೆ ನಮ್ಮ ಕಸ್ಟಮರ್ ಮೇಲೆ ಡಿಪೆಂಡ್ ಇದೆ ಸರ್. ಚೆನ್ನಾಗಿದೆ ಸರ್. ಬಟ್ ನಾನೀಗ ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಇವಾಗನು ಒಂದ್ ಸ್ವಲ್ಪ ಇಂಪ್ರೂವ್ ಆಗಿದೆ ಸರ್. ನನ್ನ ಸೆಲ್ಫ್ ಅಲ್ಲಿ ಗೊತ್ತಾಗ್ತದೆ ಅದು ನನಗೆ. ಮತ್ತೆ ಏನಂದ್ರೆ ಅದನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಒಯ್ಬೇಕು ಅಂತ ಆಸೆ ಇದೆ ಸರ್. ಅದನ್ನ ಯಾವ ತರ ಒಯ್ಬೇಕು ಅಂತ ಗೊತ್ತಿಲ್ಲ. ಬಟ್ ಹೆಂಗಂದ್ರೆ ನಮ್ದು ಈಗ ನಿಮ್ ಬಿಸ್ನೆಸ್ ಅನ್ನ ಆಟೋಮೇಟೆಡ್ ಮಾಡಿ ಕೈ ಬಿಡ್ಬೋದು ಸರ್ ನೀವು. ಈಗ ಆಫೀಸರ್ಗಳು ಅವ್ರನ್ನೆಲ್ಲ ಇಟ್ಟು ಏನೇನೋ ಮಾಡ್ಬೋದು. ಬಟ್ ಇದು ನನ್ನ ಬಿಸ್ನೆಸ್ ಹೆಂಗೈತೆ ಅಂದ್ರ ನಾನೇ ನನ್ನ ಹ್ಯಾಂಡೇ ಆಗ್ಬೇಕು, ನನ್ನ ಸ್ಕಿಲ್ ಆಗ್ಬೇಕು, ನನ್ನ ಮೈಂಡೇ ಆಗ್ಬೇಕು. ಅದನ್ನ ಹಂಗಾಗಿ ಯಾವ ತರ ನೀವು ಕೇಳಿ ಹೇಳ್ತೀನಿ. ನಿಮ್ದೀಗ ಮೊಬೈಲ್ ರಿಪೇರ್ ಶಾಪ್ ಅಂತ ಹೇಳಿದ್ರಿ ಅಲ್ವಾ? ಈಗ ಮೊಬೈಲ್ ರಿಪೇರ್ ಶಾಪ್ ಆದ್ರೆ ಏನಾಗುತ್ತೆ, ನನ್ಗೆ ಅರ್ಥ ಮಾಡ್ಕೊಂಡಂಗೆ ನನ್ ಮೊಬೈಲ್ ಹಾಳಾಗಿದೆ, ನಾನು ಇಲ್ಲಿ 2 ತರದ್ದು 3 ತರದ್ದು ಮೊಬೈಲ್ ಬರುತ್ತೆ. ಒಂದು ನನ್ಗೆ ವಾರಂಟಿ ಇದೆ, ವಾರಂಟಿ ಇರೋ ಅಂತದ್ನ ರಿಪೇರಿ ಮಾಡ್ಬೇಕು, ನಾನು ನಿಮ್ಮ ಹತ್ರ ಬರ್ತೀನಿ. ನಾನು ನಿಮ್ಮ ಹತ್ರ ಬರ್ಬೇಕು ವಾರಂಟಿ ಇರೋದನ್ನ ರಿಪೇರಿ ಮಾಡೋಕೆ ಅಂದ್ರೆ ನೀವು ಆಥರೈಸ್ಡ್ ಸರ್ವಿಸ್ ಸೆಂಟರ್ ಆಗಿರ್ಬೇಕು ಆ ಬ್ರ್ಯಾಂಡಿಗೆ, ಅವಾಗ ಬರ್ತೀನಿ. ಇನ್ನೊಂದು ವಾರಂಟಿ ಗ್ಯಾರಂಟಿ ಇಲ್ಲ, ನಾನು ರಿಪೇರಿ ಮಾಡಿಸ್ಬೇಕು, ನಿಮ್ಮ ಹತ್ರ ಬರ್ತೀನಿ. ಕರೆಕ್ಟ್ ಅಲ್ವಾ? ಇದು 2 ತರದವ್ರು ಬರೋದಲ್ವಾ? ಬಂದಾಗ ಇಲ್ಲಿ ಅವ್ರು ಬಂದಾಗ ನಿಮ್ಮ ಹತ್ರ ಬಂದಾಗ 3 ತರ ಆಗತ್ತೆ. ಒಂದು, ಇದು ಮೊಬೈಲ್ ರಿಪೇರಿಗೆ ಬರಲ್ರಿ ಹೋಗ್ರಿ ಅಂತ ಕಳಿಸ್ತೇನೆ. ಎರಡನೇದು, ಮೊಬೈಲ್ ರಿಪೇರಿ ಮಾಡಿ ಕೊಡ್ತೀರಿ. ನನ್ನ ಪಾಲಿಸಿ ಏನ್ ಸರ್ ಅಂದ್ರೆ ಎವರಿ ಕಸ್ಟಮರ್ ರಿಟರ್ನ್ ಈಸ್ ಮೈ ಲಾಸ್ ಅಂತ ಸರ್ ನಾನು. ಅಲ್ಲ, ಹೌದು. ಆದ್ರೆ ಈಗ ಯಾವ್ದೋ ಒಂದು ಮೊಬೈಲ್ ರಿಪೇರಿಗೆ ಬರಲ್ಲಪ್ಪ, ಬರೋದಿದ್ದಾಗ ಏನು ಮಾಡಲ್ಲ. ಅವಾಗ ನೀವೇನ್ ಮಾಡ್ಬೋದು, ನೀವು ಹೊಸ ಮೊಬೈಲ್ ನ ಮಾರಾಟ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಮಾಡ್ತಿದ್ದೀರಾ? ಇಲ್ಲ ಸರ್, ಇಲ್ಲಿ ಹೊಸ ಮೊಬೈಲ್ ಮಾರಾಟ ಮಾಡ್ತಾರೆ ಸರ್. ಯಾಕಂದ್ರೆ ನನಗೆ ಇದೇ ವರ್ಕ್ ಲೋಡ್ ಜಾಸ್ತಿ ಇದೆ ಸರ್, ಮ್ಯಾನೇಜ್ ಮಾಡಕ್ ಆಗಲ್ಲ ಸರ್. ಈಗ ನಾನ್ ಹೇಳೋದು ಹೆಂಗೆ ಅಂದ್ರೆ, ಫಸ್ಟ್ ನನಗೆ ಕಸ್ಟಮರ್ಸ್ ಇಲ್ಲ, ಜನ ಬರ್ತಿಲ್ಲ. ಸೊ ನಾನೇನ್ ಮಾಡ್ತೀನಿ, ಜನ ಇರೋದೇ ಕಡಿಮೆ, ಬರೋದು ಕಡಿಮೆ ಅಂತ ಹೇಳಿ ನಾನೇನ್ ಮಾಡ್ತೀನಿ, ಕುತ್ಕೊಂಡು ನನಗೆ ಒಂದು ಮೊಬೈಲ್ ಬಂದ್ರು ಕೂಡ ಅದೇ ದೊಡ್ಡ ಕೆಲಸ ಅಂತ ನನ್ನ ಕೆಲಸ ನಾನೇ ಮಾಡ್ತೀನಿ, ನಾನೇ ರಿಪೇರಿ ಮಾಡಿ ಕೊಡ್ತೀನಿ. ಮುಂದೆ ಏನ್ ಮಾಡ್ತೀನಿ, ನನಗೆ ಜಾಸ್ತಿ ಕಸ್ಟಮರ್ಸ್ ಬರಕ್ ಶುರು ಆಗ್ತಿದ್ದಂಗೆ ನಾನು ಫಸ್ಟ್ ನೋಡ್ತೀನಿ ಮೊಬೈಲ್ ರಿಪೇರಿ ಮಾಡಕ್ ಸಾಧ್ಯನಾ. ಸಾಧ್ಯ ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ತೀನಿ ಇದನ್ನ ಮಾಡಕ್ಕಾಗಲ್ಲ, ಯಾಕೆ ಮಾಡಕ್ಕಾಗಲ್ಲ ಅಂತ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಆಲ್ಟರ್ನೇಟ್ ಫೋನ್ ಅನ್ನು ನಾನು ಮಾರಾಟ ಮಾಡ್ತೀನಿ. ಒಂದ್ ವೇಳೆ ರಿಪೇರಿ ಮಾಡಕ್ ಆಗತ್ತೆ ಅಂದ್ರೆ ನನ್ನ ಆಫೀಸಲ್ಲೇ ಹಿಂದ್ಗಡೆ 2-3 ಜನ ಮೆಕ್ಯಾನಿಕ್ ಇಟ್ಕೊಂಡಿರ್ತೀನಿ, ಅವ್ರಿಗೆ ಕೊಡ್ತೀನಿ, ಅವ್ರ ಹತ್ರ ರಿಪೇರಿ ಮಾಡಿಸಿ ಇವ್ರಿಗೆ ಕೊಡ್ತೀನಿ. ಅವರು ಕಸ್ಟಮರ್ ಹತ್ರ ಮಾತಾಡಲ್ಲ, ಅವ್ರ ಕೆಲಸ ಏನಿದ್ರು ನಾನು ಕೊಟ್ಟಿದ್ದ ಫೋನ್ ಅನ್ನು ರಿಪೇರಿ ಮಾಡೋದು, ವಾಪಸ್ ಕೊಡೋದು, ಅಷ್ಟೇ ಕೆಲಸ. ಅವರು ಎದುರುಗಡೆ ಕಾಣಬಾರ್ದು, ಎದುರುಗಡೆ ಬರಬಾರ್ದು, ಆಫೀಸಲ್ಲಿ ಹಿಂದ್ಗಡೆ ಇರ್ತಾರೆ. ಇನ್ನ
ಮೂರನೇದು, ಯಾರೋ ಒಬ್ರು ಮೊಬೈಲ್ ರಿಪೇರಿಗೆ ಬಂದ್ರು ಅಂದ್ರೆ ಅವರಿಗೆ ಆಕ್ಸೆಸರೀಸ್ ನ ಮಾರಾಟ ಮಾಡೋದು. ಮೊಬೈಲ್ ಕವರ್ ಇರ್ಬೋದು, ಚಾರ್ಜರ್ ಇರ್ಬೋದು, ಮತ್ತೊಂದು ಏನೋ ಇರ್ಬೋದು, ಅದನ್ನ ಆಕ್ಸೆಸರೀಸ್ ನ ಸೇಲ್ ಮಾಡೋದು ಕೂಡ ಇನ್ನೊಂದು ದುಡಿಮೆ ಅವಕಾಶ. ಈಗ ನೀವು ಒಂದು ಮೊಬೈಲ್ ನ ರಿಪೇರಿ ಮಾಡಬೇಕು ಅಂದ್ರೆ ಮೊಬೈಲ್ ಬಿತ್ತ ಇದ್ದಂಗೆ ನಿಮ್ಮ ಹತ್ರ ಇರೋ 200% ಅಟೆನ್ಷನ್ ಕಾನ್ಸಂಟ್ರೇಷನ್ ಬೇಕಾಗತ್ತೆ. ನೀವು ಅದ್ರ ಮುಂದೆ ಕುತ್ಕೊಂಡು ಟೇಬಲ್ ಮೇಲೆ ಫೋನ್ ಅನ್ನ ಬಿಚ್ಚಿಟ್ಕೊಂಡು ಕುತ್ಕೊಂಡ್ಬಿಟ್ರೆ ಕಸ್ಟಮರ್ ಬರೋದಿರ್ಲಿ, ಕಳ್ಳ ಬಂದ್ ನಿಮ್ ಅಂಗಡಿ ಕದ್ಕೊಂಡೋದ್ರು ನಿಮ್ಗೆ ಗೊತ್ತಾಗಲ್ಲ. ಅವಾಗ ನಿಮ್ ಬಿಸ್ನೆಸ್ ಕಟ್ಟೋದಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು, ನಿಮ್ಗೆ ಇಮಿಡಿಯೇಟ್ಲಿ ಕಸ್ಟಮರ್ಸ್ ಬರ್ತಿದ್ದಾರೆ ಅಂದ್ರೆ ಇಮಿಡಿಯೇಟ್ಲಿ ನೀವು ಮಾಡ್ಬೇಕಾಗಿದ್ದು ಒಬ್ಬ ಮೆಕ್ಯಾನಿಕ್ ಅಪಾಯಿಂಟ್ ಮಾಡಿ ಅವ್ರ ಹತ್ರ ರಿಪೇರಿ ಮಾಡಿಸಿ, ನೀವು ಕುತ್ಕೊಂಡು ಕಸ್ಟಮರ್ ಹತ್ರ ಮಾತಾಡಿ. ನೀವು ಜಾಸ್ತಿ ಸೋರ್ಸ್ ಬಿಸ್ನೆಸ್ ಮಾಡಿ. ಎಲ್ಲ ನನ್ನಿಂದನೇ ಆಗತ್ತೆ ಅಂತ ಅನ್ಕೊಂಡ್ರು ತಪ್ಪು. ಈಗ ಇಂಡಿಯನ್ ಮನೇಲೂ ಕೂಡ ಈಗ ನಾನು ಈಗ 9 o'clock to 10 o'clock ಏನ್ ಲೈವ್ ಮಾಡ್ತಿದ್ದೀನಿ, ಮುಂದೊಂದ್ ದಿನ ನಂಗೆ ಕಷ್ಟ ಆಗ್ಬೋದು, ನನಗೆ ಬೇರೆ ಏನೋ ಬಿಸ್ನೆಸ್ ಡಿಪೆಂಡೆನ್ಸಿ ಬರ್ಬೋದು, ಅವಾಗ ನಾನು ಮಾಡಕ್ಕಾಗಲ್ಲ. ನನ್ ಬದ್ಲಿಗೆ ಇನ್ನೊಬ್ರು ರೆಡಿ ಇರ್ತಾರೆ. ಈಗ ನೀವು ನಮ್ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ರೆ ನಾನು ವಿಡಿಯೋ ಮಾಡ್ತಾನೆ ಇಲ್ಲ, ಈಗ ಅದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಅಭಿಷೇಕ್ ಅವರು. ಹಾಗೇನೆ ಲೈವ್ಗೂ ಕೂಡ ಇನ್ನೊಬ್ರು, ಈಗ ನಂದು ತೆಲುಗು ಚಾನಲ್ ಅಲ್ಲಿ ನನಗೆ ತೆಲುಗು ಬರಲ್ಲ, ನನ್ ಕಲೀಗ್ ಬೇರೆ ಮಾಡ್ತಾರೆ, ತಮಿಳ್ ಚಾನಲ್ ಬೇರೆಯವ್ರು ಮಾಡ್ತಾರೆ, ಹಿಂದಿ ಚಾನಲ್ ಬೇರೆಯವ್ರು ಮಾಡ್ತಾರೆ, ಇಂಗ್ಲಿಷ್ ಚಾನಲ್ ಬೇರೆಯವ್ರು ಮಾಡ್ತಾರಲ್ವಾ. ಹಾಗೇನೆ ನೀವು ಡೆಲಿಗೇಟ್ ಮಾಡ್ಬೇಕು. ಕೆಲಸವನ್ನ ಡೆಲಿಗೇಟ್ ಮಾಡಿದಾಗ ಮಾತ್ರ ನೀವು ಬೆಳೆಯೋಕ್ ಸಾಧ್ಯ. ಸೊ ನಿಮ್ಗೆ ನಮ್ದು ಇವಾಗ ಆಯ್ತು ಸರ್. ನಂದು ಸಮಸ್ಯೆ ಏನಂದ್ರೆ ಸರ್, ನಮ್ದು ಓನ್ ಬಿಲ್ಡಿಂಗ್ ಇದೆ ಸರ್. ಓನ್ ಬಿಲ್ಡಿಂಗ್ ಅಂದ್ರೆ ಊರಿಂದ ಡೆಡ್ ಎಂಡ್ ಅಲ್ಲಿ ಇದೆ. ಆಲ್ಮೋಸ್ಟ್ ನನ್ನ ಕಡೆ ಬರ್ತಕ್ಕಂಥ ಕಸ್ಟಮರ್ಗಳು ರೆಫರ್ಡ್ ಕಸ್ಟಮರ್ ಇಲ್ಲ, ರೆಗ್ಯುಲರ್ ಕಸ್ಟಮರ್ಗಳು, ವಾಕಿಂಗ್ ಕಸ್ಟಮರ್ ಇಲ್ಲ ಸರ್. ಅಂದ್ರೆ ಇಲ್ಲಿ ಏನಂತಾರ, ವಾಕಿಂಗ್ ಇದು ಕಸ್ಟಮರ್ ಡೆನ್ಸಿಟಿ ಇಲ್ಲ ಸರ್. ಇಲ್ಲಿ ಏನಂತ ಸರ್, ಜನಸಂಖ್ಯೆ ಕಮ್ಮಿ ಇದೆ, ಇಲ್ಲಿ ಜನಸಂದಣಿ ಕಮ್ಮಿ ಇದೆ, ವಾಕಿಂಗ್ ಕಸ್ಟಮರ್ ಬರೋಲ್ಲ ಜಾಸ್ತಿ. ಮಾರ್ಕೆಟ್ ಏರಿಯಾ ಅಲ್ಲ ಸರ್ ಇದು. ಹಂಗಾಗಿ ನಾನು ಮತ್ತೆ ಮಾರ್ಕೆಟ್ ಏರಿಯಾ ಕಡೆಗೆ ಹೋಗ್ಬೇಕು, ಅಲ್ಲೆಲ್ಲ ಬಾಡಿಗೆ ತಗೋಬೇಕು, ಅದೆಲ್ಲ ರಿಸ್ಕ್ ಇದೆ ಸರ್. ಇನ್ನು ನೀವು ಹೇಳ್ದಂಗೆ ಎಕ್ಸಸರೀಸು, ಸೇಲ್ಸು, ಈ ತರ ಬೇರೆ ಏನೇನೋ ಅಟ್ಯಾಚ್ಮೆಂಟ್ ಏನು ಎಕ್ಸ್ಟ್ರಾ ಆ್ಯಡ್ ಮಾಡ್ಬೇಕಂದ್ರೆ, ಬಟ್ ಮಾರ್ಕೆಟ್ ಬೇಕಲ್ಲ ಸರ್. ಇಲ್ಲಿ ನನ್ನ ಕಡೆ ಮಾರ್ಕೆಟ್ ಇಲ್ಲ. ನಾನು ಅದಕ್ಕೆ ಇನ್ನೊಂದೇನು ಅನ್ಕೊಂಡಿದ್ದೆ, ಆಥರೈಸ್ ಸರ್ವಿಸ್ ಸೆಂಟರ್ ತಗೊಳ್ಳೋಣ ಅಂತ ಇದ್ದೀನಿ ಸರ್. ಅದು ಒಳ್ಳೆ ಐಡಿಯಾ. ಇನ್ಫ್ಯಾಕ್ಟ್ ನನ್ಗೆ ಅದು ಇಷ್ಟ ಆಯ್ತು. ಏನಂದ್ರೆ ನೀವು ನಿಮ್ದು ಓನ್ ಬಿಲ್ಡಿಂಗ್ ಅಲ್ಲಿ ಏನ್ ಮಾಡಿ, ನಿಮ್ಮ ಏನ್ ಬೇರೆಯವ್ರನ್ನ ಹೈರ್ ಮಾಡ್ತಿರಲ್ಲ, ಅವರನ್ನ ಹೈರ್ ಮಾಡಿ ನಿಮ್ಮ ರಿಪೇರಿಗೆ ಏನು ಲ್ಯಾಬ್ ಅಥವಾ ನಿಮ್ಗೆ ಏನ್ ಸರ್ವಿಸ್ ಸೆಂಟರ್ ಅಂತಿರಲ್ಲ, ಅದನ್ನ ನೀವು ಅಲ್ಲಿ ಮಾಡಿ. ನಿಮ್ಗೆ ಕಸ್ಟಮರ್ ಅರ್ಥ ಆಗ್ಲಿಲ್ಲ ಸರ್, ಎಲ್ಲಿ ಮಾಡಬೇಕು ಸರಿ ಸೆಟಪ್ ನ? ನಿಮ್ಮ ಓನ್ ಬಿಲ್ಡಿಂಗ್ ಅಲ್ಲಿ ನೀವು ಸರ್ವಿಸ್ ಸೆಂಟರ್ ಮಾಡಿ, ಆ ಸರ್ವಿಸ್ ಸೆಂಟರ್ ಅಲ್ಲಿ ಬರೀ ಬಂದ ಕಸ್ಟಮರ್, ನಿಮ್ಮನ್ನು ಹುಡ್ಕೊಂಡು ಬಂದ ಕಸ್ಟಮರ್ ನ ಮಾತ್ರ ಅಲ್ಲಿ ಎನ್ಕರೇಜ್ ಮಾಡ್ತೀರಿ. ಬಟ್ ಆದ್ರೆ ಸಿಟಿ ಸೆಂಟರ್ ಅಲ್ಲಿ ಸಣ್ಣದಾಗಿ ಒಂದು ಶಾಪ್ ಅನ್ನ ತಗೊಂಡು ಅಲ್ಲಿ ನೀವು ಕಸ್ಟಮರ್ಸ್ ನ ಮಾತಾಡೋದಕ್ಕೆ, ಆಕ್ಸೆಸರಿಗಳನ್ನ ಮಾರಾಟ ಮಾಡೋದಕ್ಕೆ, ಹೊಸ ಮೊಬೈಲ್ ನ ಮಾರಾಟ ಮಾಡೋದಕ್ಕೆ ಮಾಡಿ, ಅಲ್ಲಿಗೆ ಬಂದ ಕಸ್ಟಮರ್ಸ್ ಏನಾದ್ರು ಮೊಬೈಲ್ ರಿಪೇರಿ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ನೀವೇನ್ ಮಾಡ್ತೀರಿ, ನಿಮ್ ಸರ್ವಿಸ್ ಸೆಂಟರ್ ನಿಮ್ ಸ್ವಂತ ಬಿಲ್ಡಿಂಗ್ ಅಲ್ಲಿ ಇದೆಯಲ್ಲ ಅಲ್ಲಿ ಕಳಿಸಿ ರಿಪೇರಿ ಮಾಡಿಸಿ ಕೊಡ್ತೀರಿ. ಆ ತರ ಮಾಡೋ ವ್ಯವಸ್ಥೆ ಮಾಡೋದು ಉತ್ತಮ. ಈಗ ಎಷ್ಟೋ ಕಡೆ ನೀವು ನೋಡಿ, ಲಾಂಡ್ರಿ ಅಂತೀವಿ ನಾವೀಗ, ಬಟ್ಟೆನ ವಾಶಿಗೆ ಕೊಡ್ತೀವಿ ಲಾಂಡ್ರಿಗೆ. ಅವರು ಬರೀ ಬಟ್ಟೆ ತಗೊಳಕ್ಕೆ ಕೆಲವು ಕಡೆ ಮಾತ್ರ ಇಸ್ತ್ರಿ ಮಾಡಕ್ ಮಾತ್ರ ಅದನ್ನ ಯೂಸ್ ಮಾಡ್ತಾರೆ, ಬಟ್ ಬಟ್ಟೆ ವಾಶ್ ಅಲ್ಲಿ ಮಾಡ್ತಾರ? ಮಾಡಲ್ಲ. ಅವ್ರು ಇನ್ನೆಲ್ಲೋ ಮಾಡ್ತಾರಲ್ವಾ. ಸೊ ಹಾಗೇನೆ ನಿಮ್ಮ ಮನೆ, ನಿಮ್ ಸ್ವಂತ ಬಿಲ್ಡಿಂಗ್ ಹೇಗೆ ಜನಸಂದಣಿ ಕಡಿಮೆ ಇದೆ ಅಂತ ಇರಲ್ಲ, ಹಾಗಾಗಿ ಅಲ್ಲಿ ನೀವು ಬರೀ ಸರ್ವಿಸ್ ಸೆಂಟರ್ ಮಾಡಿ, ಅವಾಗ ಈಸಿ ಆಗುತ್ತೆ. ಇನ್ಫ್ಯಾಕ್ಟ್ ಬಹಳಷ್ಟು ಜನ, ನೀವು ನಮ್ಮ ಫಿನಾನ್ಷಿಯಲ್ ಫ್ರೀಡಮ್ ಆಪ್ ಅಲ್ಲಿರುವ ಎಲ್ಲಾ ಬಿಸ್ನೆಸ್ ಕೋರ್ಸ್ಗಳನ್ನ ವಾಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲಾ ಕೋರ್ಸ್ಗಳಲ್ಲೂ ಜಾಗ ಸೆಲೆಕ್ಟ್ ಮಾಡೋದು ಹೇಗೆ ಅಂತಾನೆ ಒಂದು ಸೆಗ್ಮೆಂಟ್ ಇಟ್ಟಿದ್ದೀವಿ. ಯಾಕೆ ಅಂದ್ರೆ ನೀವು ಒಳ್ಳೆ ಕಡೆ ಬಿಸ್ನೆಸ್ ಮಾಡಿಲ್ಲ ಅಂದ್ರೆ ನೀವು 3 ಪಟ್ಟು ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತೆ ಮಾರ್ಕೆಟಿಂಗಿಗೆ, ಬಿಸ್ನೆಸ್ ಬೆಳೆಯಲ್ಲ. ಮತ್ತೆ ಇದೆಲ್ಲ ನೋಡಿ, ಈಗ ನಾಳೆ ಯಾರೋ ಒಬ್ರು ಸಿಟಿ ಸೆಂಟರ್ ಮತ್ತೊಬ್ರು ಮಾಡಿದ್ರು ಅಂದ್ರೆ ನಿಮ್ಮ ಹುಡ್ಕೊಂಡು ಜನ ಬರಲ್ಲ, ನಿಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಕೂಡ ಅವ್ರ ಹತ್ರ ಹೋಗುವ ಸಾಧ್ಯತೆ ಇರುತ್ತೆ. ಹಾಗಾಗ್ಬಾರ್ದಲ್ವಾ? ನಮ್ದು ಫೀಡ್ಬ್ಯಾಕ್, ನಮ್ ರಿಸಲ್ಟ್ ಚೆನ್ನಾಗಿದೆ ಸರ್. ಬಟ್ ಈಗ ಒಂದು 10 years ಆಯ್ತಲ್ಲ ಸರ್, ಕಸ್ಟಮರ್ ಸೆಟ್ ಆಗ್ಬಿಟ್ಟಿದ್ದಾರೆ ಆಲ್ಮೋಸ್ಟ್. ಈಗ ಎಷ್ಟಿತಿ ರೀಸೆಂಟ್ಲಿ ಅಂತೂ ನಮ್ ಸ್ವಲ್ಪ ರಿಸಲ್ಟ್ ಚೆನ್ನಾಗಿದೆ ಸರ್. ಹಂಗಾಗಿ ರೆಕಮೆಂಡೆಡ್ ಕಸ್ಟಮರ್ಸ್ಗಳೇ ಜಾಸ್ತಿ ಆಗ್ತಾ ಇದ್ದಾರೆ ಸರ್. ಈಗ ಹುಡ್ಕೊಂಡು ಬರೋರೇ ಜಾಸ್ತಿ. ಈಗ ನಿಮಗೆ ಯಾವ್ದೋ ಒಂದು ಮೊಬೈಲ್ ಮಾಡ್ಕೊಟ್ಟಿರ್ತೀವಿ ಸರ್, ನೀವೆಲ್ಲೇ ಸರ್ವಿಸ್ ಸೆಂಟರ್ ಎಲ್ಲೇ ಬೇರೆ ಕಡೆ ಕೊಟ್ಟಿರ್ತೀರಾ,
ಅಲ್ಲಿ ಹಾ. ಅವರು ಏನೋ ರೀಸನ್ ಹೇಳಿ ರಿಪೇರಿ ನಾನು ರಿಟರ್ನ್ ಕೊಟ್ಟಿರ್ತಾರೆ ಸರ್. ಬಟ್ ನಾನೇನೋ ನಿಮ್ದು ಮಾಡಿ ಕೊಟ್ಬಿಡ್ತೀನಿ ನಾನು. ಅದೇ ನಮ್ ಸ್ಕಿಲ್ಲೇ ನಮಗೆ ಇದೆ ಸರ್. ಆಗ್ಲೇ ಒಂದ್ ಹೇಳಿದ್ನಲ್ಲ, ಎಷ್ಟೇ ಆದ್ರೂ ನಾನೇ ಮಾಡ್ಬೇಕು ಸರ್ ಅಂತಲ್ಲ, ಅದು ನನ್ನ ಸ್ಕಿಲ್ ಸರ್. ಅದು ನಾನೇ Brilliant. ಮಾಡಿ ಈಗ ನೆಕ್ಸ್ಟ್ ಮಾಡಿದ್ರೆ ನೀವು ತುಂಬಾ ಖುಷಿ ಆಗಿಬಿಡ್ತೀರಿ ಸರ್. ಅಲ್ಲಿ ಮಾಡಿದೆ ಆಗ್ಲಿಲ್ಲ, ಇಲ್ಲಿ ರೆಡಿ ಆದ. ನೀವೊಂದ್ 10 ಇಲ್ಲ ಬಿಡಿ, ಕಸ್ಟಮರ್ಸ್ ಕಳಿಸ್ತೀರಿ ನೀವು ಸರ್. ಈ ಮಾಡ್ತೀರಿ ತರ ನೀವು. ಆಗ್ತಾ ಇದೆ ಸರ್ ನನಗೆ ನೀವು ಈಗ. ಫುಲ್ ಸ್ಮೈಲ್ ಮಾಡ್ಕೊಂಡು ನಗ್ತಾ ಮಾತಾಡ್ಬಿಟ್ರೆ ಅಷ್ಟೇ ಸಾಕು, ಕಸ್ಟಮರ್ಸಿಗೆ ಡೆಫಿನೆಟ್ಲಿ ಮಾಡ್ತಾರೆ. ಬಹಳ ಖುಷಿ ಆಯ್ತು. ಒಳ್ಳೇದಾಗ್ಲಿ, ಮಾಡಿ ಚೆನ್ನಾಗಿ. ಸರ್ ಇನ್ನೊಂದು ಸರ್, ನನಗೆ ಏನ್ ಗೊತ್ತೇ ಸರ್, ಇಲ್ಲಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಕ್ಕೆ ಇಷ್ಟ ಇಲ್ಲ. ಇದನ್ನೇನೋ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು, ಆ ಒಂದು ಸೆಟಪ್ ಮಾಡ್ಬೇಕು ಬಿಸ್ನೆಸ್ ತರ ಅಂತ ಇದೆ ಸರ್. ಬಟ್ ಯಾವ ತರ ಸ್ಟೆಪ್ಸ್ ಏನು ತಗಂತ ಗೊತ್ತಾಗ್ತಾ ಇಲ್ಲ ಸರ್. ಈಗ ನೀವು ಹೇಳ್ದಂಗೆ ಕಮ್ಯುನಿಕೇಶನ್ ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಗ್ಯಾಪ್ ಫಿಲ್ ಅಪ್ ಮಾಡ್ಬೇಕು ಅಂತ ಅಂತೀರಿ ಸರ್. ನಮ್ಮ ಸಿವಿಲ್ ಅಲ್ಲಿ ನಾನು ಕಂಡ್ಕೊಂಡಂಗೆ ಒಂದು ಗ್ಯಾಪ್ ಇದೆ ಸರ್. ಏನಂದ್ರೆ ನಿಮಗೆ ನಿಮ್ದು ಮೊಬೈಲ್ ರಿಪೇರಿ ಬರುತ್ತೆ, ಬಟ್ ನಿಮಗೆ ಎಲ್ಲಿ ಪಕ್ಕಾ ಸರಿ. ಈಗ ಮಾರ್ಕೆಟ್ ಅಲ್ಲಿ ನೀವು ಹಂಗ ಸರ್, ಒಂದು ಮಾರ್ಕೆಟ್ ಒಂದು ವಿಸಿಟ್ ಬಂದ್ರೆ ಒಂದು 10-15 ಶಾಪ್ಗಳು ಸಿಗ್ತವೆ. 10-15 ಶಾಪ್ ಅಲ್ಲಿ ಒಂದ್ ಶಾಪ್ ಇಲ್ಲ 2 ಶಾಪ್ ಒಳ್ಳೆ ಚೆನ್ನಾಗಿ ರಿಪೇರಿ ಮಾಡೋ ಶಾಪ್ಗಳು ಇರ್ತವೆ ಸರ್. ಹಂಗಾಗಿ ಅದರಲ್ಲಿ ಏನು ಫೈಂಡಿಂಗ್ ಪ್ರಾಪರ್ ಟೆಕ್ನಿಷಿಯನ್ ಫೈಂಡಿಂಗ್, ಪ್ರಾಪರ್ ಶಾಪ್ ಫೈಂಡಿಂಗ್, ಆ ಗ್ಯಾಪ್ ಇದೆ ಸರ್. ಅದನ್ನ ಫಿಲ್ ಅಪ್ ಮಾಡೋದು ಯಾವ ತರ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಐ ಥಿಂಕ್ ವೆರಿ ಗುಡ್ ಪಾಯಿಂಟ್ ಅಲ್ಲ. ನಾನು ಕೂಡ ಯೋಚನೆ ಮಾಡಿಲ್ಲ ನೋಡಿ. ಈಗ ಇವತ್ತೇನಾಗಿದೆ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಸಾಮಾನ್ಯವಾಗಿ ನನ್ನ ಮೊಬೈಲ್ ಹಾಳಾಯ್ತು ಅಂದ್ರೆ ನಾವು OnePlus ಸೆಂಟರ್, ಸರ್ವಿಸ್ ಸೆಂಟರ್ ಎಲ್ಲಿದೆ ಹತ್ರ ಅಂತ ಗೂಗಲ್ ಹೋಗಿ ಸರ್ಚ್ ಮಾಡ್ತೀವಿ ಸರ್. ಇನ್ನೂ ಅಲ್ವಾ. ಒಂದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ ಸರ್. ಸರ್ವಿಸ್ ಸೆಂಟರ್ ಅನ್ನೋದೇ ನೀವು ಕಸ್ಟಮರ್ ತಲೆಯಲ್ಲಿ ಬ್ರ್ಯಾಂಡ್ ಸೆಟ್ ಆಗಿದೆ ಸರ್. ಆ ಬ್ರ್ಯಾಂಡ್ ಅವ್ರು ಏನೇ ಮಾಡಿದ್ರೆ ನಂಬ್ತಾರೆ. ಬಟ್ ಇಲ್ಲಿ ನಾವು ಅನ್ಆಥರೈಸ್ ಮಾಡ್ತೀವಲ್ಲ ಸರ್, ಇಲ್ಲಿ ಅವರು ಅಷ್ಟು ಈಗ ಏನೇ ಮೈನರ್ ರಿಪೇರಿ ಬಂದು ಅವ್ರ PCB ರಿಪ್ಲೇಸ್ಮೆಂಟ್ ಹೇಳ್ತಾರೆ ಸರ್. ಬೋರ್ಡ್ ರಿಪ್ಲೇಸ್ ಆಗಿದೆ, ಬೋರ್ಡ್ ಚೇಂಜ್ ಮಾಡಿ. ಬಟ್ ಮ್ಯಾಕ್ಸಿಮಮ್ ಕೇಸ್ ರಿಪೇರಿ ಮಾಡ್ಬೋದು ಸರ್. ಮಾಡ್ಬೋದಲ್ಲ. ಮಾಡ್ಬೋದು ಸರ್. ಇನ್ನು ತೀರಾ ಸ್ಕ್ರಾಪ್ ಆಗಿದ್ರೆ ಮಾತ್ರ ಮಾಡಕ್ಕಾಗಲ್ಲ ಸರ್. ವೆರಿ ನೈಸ್. ಸೊ ಹಾಗಾದ್ರೆ ಐ ಮೀನ್ ನನ್ನ ಸಜೆಷನ್ ಇಷ್ಟೇ, ನೀವು ಈ ತರ ಮಾಡ್ಬೋದ ಯೋಚನೆ ಮಾಡಿ ನೋಡಿ. ನನ್ಗೆ ಗೊತ್ತಾಗ್ತಿಲ್ಲ, ನೀವು ಈ ಎಲ್ಲಾ ಮೊಬೈಲ್ ನ ರಿಪೇರಿ ಮಾಡುವ ಸರ್ವಿಸ್ ಸೆಂಟರ್ಗಳನ್ನ ಅಥವಾ ಟೂಲ್ಸ್ ಅನ್ನ, ಆ ಮೆಕ್ಯಾನಿಕ್ಸ್ ಅನ್ನ ಒಂದೇ ಎಲ್ಲಾ ಕಡೆ ಸೆಟಪ್ ಮಾಡೋದು ಕಷ್ಟ ಆಗುತ್ತೆ. ಆದ್ರೆ ಒಂದು ಬ್ಯಾಕ್ ಎಂಡ್ ಸರ್ವಿಸ್ ಸೆಂಟರ್ ಮಾಡಿ ಈ ಮೊಬೈಲ್ಗಳನ್ನ ಕಲೆಕ್ಷನ್ ಮಾಡೋದಕ್ಕೆ, ಅಂದ್ರೆ ನೀವೀಗ ಬೇರೆ ಸಿಕ್ಕಾಪಟ್ಟೆ ಸರ್ವಿಸ್ ಸೆಂಟರ್ಗಳಿದಾವೆ, ಮೊಬೈಲ್ ಆಕ್ಸೆಸರಿ ಶಾಪ್ಗಳಿದಾವೆ, ಅಲ್ಲಿ ಯಾರಾದ್ರೂ ಮೊಬೈಲ್ ಹಾಳಾಗಿದೆ ಅಂತ ಬಂದ್ರೆ ಅದನ್ನ ತಗೊಂಡು ನಿಮ್ಗೆ ಕಳಿಸುವ ವ್ಯವಸ್ಥೆ ಮಾಡಿ, ನೀವು ಸರ್ವಿಸ್ ಮಾಡಿ ಅವ್ರಿಗೆ ವಾಪಸ್. ಸರ್ ಆಕ್ಚುಲಿ ಈಗ ನಮ್ಮ ಏರಿಯಾ ಲೋಕಲ್ ಕಡೆಯಲ್ಲಿ ಶಾಪ್ ಕಡೆಯಿಂದ ಕೂಡ ಕಸ್ಟಮರ್ಸ್ ಬರ್ತಾ ಇದೆ, ಶಾಪ್ ಕಡೆಯಿಂದ. ಸೊ ಫಾರ್ ಎಕ್ಸಾಂಪಲ್, ನೀವು ಯಾವ್ದೋ OnePlus ಸರ್ವಿಸ್ ಸೆಂಟ್ರಿಗೆ ಹೋದ್ರಿ, ಅಲ್ಲಿ ರೆಡಿ ಆಗಲ್ಲ, ಟ್ರೈ ಮಾಡ್ತಾರ, ಫರ್ದರ್ ಗೆ ಕಳಿಸ್ಬೇಕಲ್ಲ ಸರ್, ಎಲ್ಲಿಗೆ, ಲ್ಯಾಬಿಗೆ, ನಮ್ಮ ಕಡೆ ಕಳಿಸ್ತಾರೆ ಸರ್. ಆ ತರ ನನಗೆ 2 ಕಸ್ಟಮರ್ ಬರ್ತಾ ಇದೆ ಸರ್. ಒಂದು ಡೈರೆಕ್ಟ್ ಕಸ್ಟಮರ್, ಇನ್ನೊಂದು ಶಾಪ್ ಕಡೆಯಿಂದ. ಹಾಗಾದ್ರೆ ನಾನು ಹೇಳೋದೇನಂದ್ರೆ, ನೀವು ಬಹಳಷ್ಟು ಶಾಪ್ಗಳ ಜೊತೆಗೆ ಟೈ ಅಪ್ ಮಾಡ್ಕೊಳ್ಳಿ. ಅವ್ರಿಗೆ ಒಂದು ರೆಫರೆನ್ಸ್ ಇದೆ ಮಾಡಿ ಟೈ ಅಪ್ ಮಾಡ್ಕೊಂಡು, ಆ ತರ ಮಾಡ್ಕೊಂಡ್ರೆ ಅವ್ರು ಕಲೆಕ್ಷನ್ ಮಾಡಿ ಕಳಿಸುವ ವ್ಯವಸ್ಥೆ ಆದ್ರೆ ನಿಮ್ಗೆ ಬಿಸ್ನೆಸ್ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆಯ್ತು, ಥ್ಯಾಂಕ್ ಯು ಸರ್. ಬಹಳ ತುಂಬಾ ಖುಷಿ ಆಯ್ತು. ನಾನು ನಿಮ್ದು ದೊಡ್ಡ ಫ್ಯಾನ್ ಸರ್, ದೊಡ್ಡ ಫ್ಯಾನ್. ನಗ್ನಗ್ತಾ ಹೀಗೆ ಇರಿ, ಖುಷಿಯಾಗಿರಿ, ಒಳ್ಳೇದಾಗ್ಲಿ. ಆಯ್ತು, ಥ್ಯಾಂಕ್ ಯು ಸರ್.